ಹಾಕೊಂಡು ನಡೀತಾರ. ನಡೆಯುವ ಹೆಜ್ಜೆ ಸಹಿತ ಸಫಲ ಆಗೋದಿಲ್ಲ. ಅವರು ತಲೆ ಎತ್ತಿ ಸಹಿತ ಜಾಸ್ತಿ ನೋಡೋದಿಲ್ಲ. ಯಾಕಂದ್ರ ಅವ್ರು ಈಗ ಏನಾರ ಮೈಯಲ್ಲಿ ಉದುರಿ ಬೀಳೋರು ಶಿಸ್ತ ನಡೀತಾರ. ಹಂಗ ನಡ್ಲಿಕ್ಕೆ ಸ್ವಲ್ಪ ಮುಂದೆ ಏನಾಯ್ತು ಅಂತ ನೋಡಿ ಬಾ. ಮುಂದ ಲೈಟಿನ ಕಂಬ ಐತಿ, ಪಾತ್ರನ ಡಿಕ್ಕಿ ಹೊಡೆದಂದ್ರೆ ನಿದ್ದದೊಂದು ಶೀಟ್ ಐತಿ. ಹೆಂಗ ಬರ್ತಾವ ನೋಡ್ರಿ ಈಕಿ. ಮಳ್ಳಿ ಮಂತ್ರಿ ಕೇಸ್ ಕಾಲ ಅಂದ್ರ 3 ಮತ್ತೊಂದು 7 ಅಂತ ಇಂತಕಿನ ಹಾಕಿ ಬಾ ಎಲ್ಲಿ ಹೆಂಗ್ ಬರ್ತಾಳ. ಮುಖ ತೋರಿಸ್ಲಾ ಏನೇ ಮಾನ ಶ್ಯಾಮೆ ಅಲ್ಲ ಈ ಕಡೆ ತಿರುಗ ಅಲ್ಲ ಮರ್ಯಾದೆ ಕೊಟ್ಟು ಕೇಳಿದ್ದಾನೆ ರೀ ಮುಖ ತೋರಿಸ್ಲಾ ಅಂತ ಸುಮ್ಮನೆ ಅಂತೀರಿ ನೀನು ನಮ್ಗೆ ಹೊಂದ್ಕೊಂಡ್ಬಿಟ್ಟು ಬಿಡು. ನಾನು ಕರ್ದಾಗ ಮಾಡಿ ನೋಡ್ತೀವಿ ರೀ ನೋಡು ನಾವೀಗ ಮೆತ್ತಗನ ಬರ್ಬೇಕು. ಯಾಕೆಂದ್ರೆ ಮಕ್ಕಳು ನಾವು ಹಸಿಮಯ ಆಗದೀವಿ. ಹಂಗೆಲ್ಲ ಚಕ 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 ನಡಿಯೋದು ಬೇರೆ ಇರ್ತಾವ. ಮದುವೆ ಆಗೋದ್ಕಿಂತ ಮುಂಚೆ ಏನ್ ನಡೀತಲ್ಲ ಆ ನಡಿಗೆನ ಬೇರೆ ಇರಬೇಕು. ಪ್ರೀತಿ ಮಾಡೋ ಮುಂದೆ ಹುಡುಗರ ಜೊತೆ ನಡೀತಿರಲ್ಲ ಆ ನಡಿಗೆನ ಬೇರೆ. ಈಗ ಎಷ್ಟಾಗ್ಲಿ ನೀನು ತಾಳಿ ಕಟ್ಟಿದ ಗಂಡ ಇದೆಯಾ, ನಿನ್ ಪಕ್ಕದಾಗ ನಾನು ನಿಧಾನವಾಗಿ ನಡಿಬೇಕು. ನಿನ್ ಬಿಟ್ಟು ನಾನು ಅಷ್ಟು ಬರ ನಾವು ನೋಡಿ ಏನಂತಾರ ನೋಡೇವ ಗಂಡನ್ನ ಹೆಣ್ಣು ಬಿಟ್ಟದ್ದೆ ಗಂಡಗಿರಿ ಹೆಂಗೆ ಮುಂದೆ ಹೊಂಟೈತಿ ನೋಡು ಅಂತಾರ. ಅದಕ್ಕಾಗಿ ನಾನು ಮರ್ಯಾದೆ ಕೊಟ್ಟು ಈಗ ನಾಚಿಕೊಂಡು ನಡ್ಲಿಕ್ಕೆ ಹಚ್ಚಿದಿ. 4 ದಿವಸ ಆದ್ಮೇಲೆ ಡುಬ್ಬ ಜತ್ತ ಬರ್ದಿಗೆ ಅಂತೀನಿ. ಏನ್ ಮಾಡಿದ್ರಿ? 4 ದಿವಸ ಆದ್ಮೇಲೆ ಆ ಡುಬ್ಬ ಜತ್ತ ಬರ್ದಿಗೆ ಅಂತೀನಿ. ಬಾರಿ ನೀವು ಎಲ್ಲಾದ್ರೂ ಪತಿ ಬಡಿಯೋ ಹೆಂಡತಿ ಉಂಟಾ? ಇಲ್ಲ. ಮತ್ ಗಂಡನ್ ಬಿಡ್ತೀರ ಗಂಡ ಹೆಂಗಿರ್ಬೇಕಂದ್ರೆ ಹಂಗಿರ್ಬೇಕು, ಬಡಿಯಂಗಿಲ್ಲ. ಹೆಣ್ಣಿಗೆ ನೋಡು ಕುಡಾಕ್ ಕಡಿಮೆ ಆಗ್ಬಾರ್ದು, ತೊಡಕ್ ಕಮ್ಮಿ ಆಗ್ಬಾರ್ದು, ತಿನ್ನಕ್ ಕಮ್ಮಿ ಆಗ್ಬಾರ್ದು. ಹಂಗ ತಂದು ಹಾಕ್ಬೇಕು. ಒಂದ್ ಸ್ವಲ್ಪ ಏನೋ ತಿನ್ನೋರ ಕೊರತೆ ಆತಂದ್ರೆ ಆ ಕೆಲಸ ನೀವ್ ಮಾಡಕ್ ಹೋಗ್ಬಾರ್ದು. ನೀವ್ ಬರೋ ಬಂಡಿ ನೋಡ ಸುಂದ್ರಿ ಇರ್ಲಿ ಅಂತೂ ಇಂತೂ ನಾ ಇಬ್ರು ಮದ್ವೆ ಆದೇವಲ್ಲ, ಮುಂದೆ ಯಾಕಡೆ ಹೋಗಮ್ಮ? ಭಕ್ತಿಯಿಂದ ಸುಡುಗಾಡ ಹುಡುಗಾಡ್ಕ ಅಂತ ಕೇಳ್ತಾನೆ. ನನ್ ಕೆಲ್ಸ ಅಲ್ಲ ಈಗ ತಾನೇ ಮದ್ವೆ ಮಾಡ್ಕೊಂಡ್ ಬಂದ್ವಿ. ನಾವೆಂತ ಚಂದ ಭಕ್ತಿಯಿಂದ ಹೋಗಿ ದೇವ್ರಿಗೆ ಬೇಡ್ಕೊಂಡು ಕಾಯಿ ಹೊಡ್ಕೊಂಡು ಉದ್ರ ಕಡೆ ಚುಚ್ಚು ಬರೋದನ್ ಬಿಟ್ಟು ಎಲ್ಲಿ ಹೋಗೋಣ ಕೇಳಿದ್ರೆ ಏನ್ ಹೇಳ್ತಾರ ನೀನು? ಸುಂದ್ರಿ ಮದ್ವೆ ಆದವಲ್ಲ ಮೊದಲು ದೇವ್ರ ಗುಡಿಗೆ ಹೋಗ್ತಾರಲ್ಲ ಯಾಕಂತ ಕೇಳ್ತೀಯಾ? ಹೇಳ್ತೀನಿ ಕೇಳ. ಅಪ್ಪ ದೇವ್ರಿ ಮಲ್ಲಿಕಾರ್ಜುನ ಇಷ್ಟು ದಿವಸ ನಮ್ಮ ಜೀವನ ಅಂತ ಹೆಂಗೋ ನಡ್ತೀವಿ, ಇನ್ನು ಮುಂದಾದ್ರೂ ಚಲೋ ನಡೆಸು. ಅರ್ಧ ಆದ್ಮೇಲೆ ನೀ ಹೆಂಗಾರ ಮಾಡಿಸು, ಅದ ಮುಗಿಯತನ ಸುದ್ದ ನಡೆಸು ಅಂತ ಬೇಡ್ಕೋಬೇಕು. ಹಿಂಗ ಹಂಗಾದ್ರೆ ನಾನು ನಮ್ಮ ದೇವ್ರ ಹತ್ರ ಚಂದ ಬೇಡ್ಕೋತೀನಿ. ಏನಂತ ನಡಿ ಮೊದಲು ದೇವ್ರ ಗುಡಿಗೆ ಹೋಗೋಣ. ಏನಂತ ಬೇಡ್ಕೋತಿ? ನಾವಿಬ್ಬರು ಹೊಸದಾಗಿ ಮದುವೆ ಆಗಿವಿ, ನಮ್ಗೆ ಯಾವಾಗ ತ್ರಾಸ ಆಗ್ಲಾರ್ದಂಗ ಸರಳ ನಡ್ಸಪ್ಪ ದೇವ್ರ ಅಂತ ಬೇಡ್ಕೋತೀನಿ. ತ್ರಾಸ ಆಗ್ಲಾರ್ದಂಗ ಏನಂತ ನಿಮ್ಮ ಅಡ್ಡೆ ಸಂಸಾರ ಬಾಳ ಸರಳ ನಡ್ಸಪ್ಪ ದೇವ್ರ ಅಂತ ಬೇಡ್ಕೋತೀನಿ. ನಡಿ ಮಗಳು ದೇವ್ರ ಗುಡಿಗೆ ಹೋಗೋಣ. ಅಲ್ಲಿ ನೋಡಿ ಸುಮ್ಮನೆ ಯಾರು ಬರಕತ್ತಾರ? ಹಂಗಲ್ಲ ದೇವಸ್ಥಾನಕ್ಕಂತೀರಿ. ಯಾವ ಊರಿಗೆ ಹೋಗೋದು, ಯಾವ ದೇವಸ್ಥಾನಕ್ಕೆ ಹೋಗೋದು, ಯಾವ ಬಸ್ಸಿಗೆ ಹೋಗೋದು? ಇಲ್ಲೇ ಪಂಡ್ರಾಪುರ ಪಕ್ಕದಲ್ಲಿ ಐತಿ. ಹೌದಾ? ಊರು ಪಣತಿ ಬೈತ್ ಅಂತ. ಇಲ್ಲ ಮಣಿದೇವ್ರ ಜಡಿಬುಟ್ಟ ಜಡಪ್ ಮುತ್ತೆ ಅಂತ. ಇಲ್ಲಿಂದ ರಾತ್ರಿ 10 ಬಸ್ಸಿಗೆ ಕುಂತ್ರಾಯ್ತು. ನಾವು ಕುಂದ್ರ ಬಸ್ಸಿನ ಲೈಟ್ ಇಷ್ಟ ಇರ್ತಾವ. ಬಸ್ ಬಿಡ್ತಂದ್ರೆ ಎಲ್ಲ ಲೈಟ್ ಆಫ್ ಮಾಡಿ ಬಿಡ್ತಾರ. ಬಸ್ಸಿನ ತುಂಬಾ ಕತ್ತಲು. ನಾ ಇಬ್ಬರು ಬೆಳತ್ತರ ಕುಂತು ಮಾಡಿದ್ರೆ ಆಯ್ತು. ಬಸ್ನಾಗ ಏನ್ ಮಾಡ್ತೀವಿ? ಕತ್ತಲ ನಿದ್ದೆ ಮತ್ತೇನ್ ಮಾಡ್ತಾರ? ಯಾವ ನೋಡಪ್ಪ ಒಳ್ಳೆ ನೆನ್ಪು ಮಾಡ್ಕೊಟ್ಟಿ. ಕತ್ಲ ಅಂದ್ರೆ ಬಲೇ ನಿದ್ದೆ ಬಿಟ್ಟಿರ್ತೈತಿ. ನಾವು ಕತ್ತಲ್ನಾಗ ಬೆಳಗ್ನಾಗ ನಿದ್ದಿನ ಬರಂಗಿಲ್ಲ ಅಂತ ಮನೆಗೆ ಹಿಡಿದು ಆದ್ರೆ ಮನೆಗೆ ನನಗೆ ನಿದ್ದಿನ ಹಾಕ್ಲಿ ಹೋಗ. ಯಾಕಂದ್ರೆ ನನ್ನ ಕೇಳ್ತೇವೆ. ನಾನ್ ನೋಡಿದ್ರೆ ನಿದ್ದೆ ಮಾಡ್ಬೇಕಾದ್ರೆ ಚುಣಿ ಹಾರ್ಸು ಅಂತೀನಿ. ನೀ ನೋಡಿದ್ರೆ ಇಲ್ಲ ನಾ ಹಚ್ಚವ ಅಂತೀವಿ. ಅದೇ ಬೇಡ ಒತ್ತಿ ಹಾಕ್ತಿಪ್ಪ. ಏನು ಮಾಡ್ತಿದ್ದೆ? ನೀ ಹಾರ್ಸು ಅಂತಿದ್ದಿ, ನಾ ಬತ್ತಿ ಒತ್ತಿ ಏರಿಸ್ತಿದ್ದೆ. ಏನೇ ಇರುತ್ತಿದ್ದೆ? ದೀಪದ ಬತ್ತಿ.
ಎದ್ರೇನೆ ಚುಮಣಿ ಎಣ್ಣಿ ಅದಕ್ಕ ಬತ್ತಿ ಏರ್ಸಕತ್ತೀರಿ ನೋಡ್ ಮರ ಗಂಡ ಹೆಂಡತಿ ಮಾತಂದ್ರ ಮಾತು ತೀರ್ಮಾನ ಅಂದ್ರೆ ತೀರ್ಮಾನ ಒಂದ್ ಮಾತು ಹೇಳ್ತೀನಿ ಕೇಳು ಇನ್ಮೇಲೆ ನನ್ನ ಮಕ್ಕಳ ಮುಂದೆ ದೀಪ ಹಚ್ಚಿ ಮಕ್ಕಳು ನೀನೇ ಮತ ಒಳಗೆ ದೀಪ ಹಾಕ್ತೇನೆ ಅಂದ್ರ ಆಮೇಲೆ ನೀನ್ ಎಣ್ಣೆ ಎಲ್ಲ ಚೆಲ್ಲಿ ಬತ್ತಿ ತಗೊಂಡ್ ಕತ್ತರಿಸಿ ಬೇರೆ ಕಡೆ ಹೋಗ್ಬಿಟ್ಟು ನಾನು ಹಿಂಗ ಮಾಡ್ಬೇಡ ಸುಂದ್ರಿ ನೀ ಆರ್ಸಂದ್ರ ಆರಿಸ್ತೀನಿ ಏರ್ಸಂದ್ರ ಏರಿಸ್ತೀನಿ ಬತ್ತಿ ಕಿತ್ತ ಇವಾಗ ಯಾಕಂದ್ರ ದೀಪದ ಬತ್ತಿಗೆ ಬಹಳ ಕಿಮ್ಮತ್ತಾಗ್ಯದ ಇರ್ಲಿ ನಡಿ ಮೊದಲು ದೇವ್ರ ಗುಡಿಗೆ ಹೋಗೋಣ ನಡೆಯಂಗ ಹೋಗೋಣ ಅಯ್ಯ ಏನ್ರಿ ಅಲ್ಲ ಶಿವಪೂಜೆ ಕಟ್ಟಿ ಬಿಟ್ಟಂಗ ಬಂದ್ಬಿಡ್ತಲ್ಲ ಇದೆ ನಾವು ದೇವ್ರಿಗೆ ಹೋಗ್ಬೇಕಂದ್ರ ಬರ್ಲಿ ಬರ್ಲಿ ಏನ್ ನಾಟು ನೀರ ನನ್ನ ಏನಪ್ಪ ನರ್ತಪ್ಪ ಎಲ್ಲಿ ಹೊಂಟಲ್ಲ ನಾನು ಯಾಕೆ ಮಾವನಿಲ್ಲ ನೀ ಮಾವನ ನೀ ನನಗೆ ಹೆಣ್ಣು ಕೊಟ್ಟು ಮಾವನ ನೀನು ತಂಗಿನ ಕೊಟ್ಟು ಮಾವನ ನಾನು ಯಾಕೆ ಮಾವಾಗಿಲ್ಲ ನೀ ಇಬ್ಬರು ನನ್ನ ಪಾಲಿಗೆ ವೈರ್ಗಳಿದ್ದಂಗ ಈಕಿ ಮೊದಲು ಗುಳುಗಳು ಮಾಡಿ ಕಿಲಿಕಿಲಿ ನಕ್ಕಂತ ಇದ್ದಕ್ಕೊಂದು ನೌಕರಿ ಕಳೆದು ಬಿಟ್ಟಾಳ ಈಕಿನ ನಂಬದೇನು ನಾಯಿ ಕಳ ಎರಡು ನಿಂಗ ಕಟ್ಟೋದೇನು ಒಂದೇ ನೋಡಪ್ಪ ಒಬ್ಬ ಹೆಣ್ಮಕ್ಳ ಬಗ್ಗೆ ಏನು ಮನೆ ಹಬ್ಬ ಪ್ರಚಾರ ಮಾಡೋದು ತಪ್ಪು ಅದ್ರ ಕೈ ಬಿಡು ನಾನು ಹೇಳೋದು ಸ್ವಲ್ಪ ತಿಳ್ಕೊ ನಾನೇನಾದ್ರೂ ಮದುವೆಯಾಗಿ ನಿನ್ನ ಕೈ ಕೊಟ್ಟು ಬೇರೆ ತಗೊಂಡು ನಾ ಏನು ಓಡೋಗಿಲ್ಲ ನಾನು ಮದುವೆ ಆಗ್ಲಿ ಅಂತ ಮಾತು ಕೊಟ್ಟರೆ ಅಷ್ಟೇ ಮದುವೆ ಏನಾಗಿರಲ್ಲ ಓಣ್ಯಾಗ ಕೂಡಿದ ಪ್ರೀತಿ ಬಂದ ನಮಗೂ ಸಿಟ್ಟು ಬರ್ತಿರ್ಲಿಲ್ಲ ಮದುವೆ ಆತ್ನಂತೇಳಿ ಮಾತು ಕೊಟ್ರ ಏನಾಗ್ತೈತಿ ಗೊತ್ತನು ಉಣ್ಣಾಕ ಕುಂದಿರ್ಸಿ ಎದಿ ಗೊತ್ತಂಗ ಆಗ್ತೈತಿ ಈಗ ನಿಮ್ಮ ಕಂಡ್ರ ಏನಾಗ್ತೈತಂದ್ರ ಎದಿ ಮಾತದ ಕತ್ತಿರಿಸಿ ಇಬ್ಬರು ಹೋಗಿ ಕಡ್ದೋಗಿ ಸಿಟ್ಟು ಬರ್ತೈತಿ ಯಾಕೆ ನಮ್ಮನ್ನ ಪರಶುರಾಮನ ಗತಿ ಸಿಟ್ಟು ತಾಳ ಬಂದಿದೆ ಸುಮ್ಮಿರ ರೇಣುಕಾ ಮೇಲೆ ಹಂಗೆಲ್ಲ ನೀನು ಕೋಪ ಮಾಡ್ಕೊಳಕ್ ನೀನು ಏನು ಕೊಯ್ಬೇಕಂದಿ ಏನು ಕತ್ತರಿಸ್ಬೇಕಂದಿ ಮೊದಲ ಕೊಯ್ಯೋದು ಕತ್ತರಿಸೋ ಸಾಮಾನು ಹೆಸರು ಹೇಳು ನಿನ್ನ ಮೂಗು ಕೈಲ ಏನಕ್ಕಿದ ನಾಲಿಗೆ ಕೈಲ ಬಿಟ್ಟು ಒಂಟಲ್ಲ ನನ್ನ ಹಳ್ಳಿ ನೋಡ್ನಾರಿಸ ನೀ ಏನು ಮಾತಾಡಿದ್ರ ಖಾಲಿ ನೀ ಹೆಂಗಾಗಿದೆ ಅಂದ್ರ ಎಲ್ಲಾ ಕಳ್ಕೊಂಡು ಬಸ್ ಚಾರ್ಜ್ ಆ ಉರ್ಸುಣಿ ಮಿಂಗಲಂಗ ಆಗಿದಿ ಏನೋ ನಿನ್ನ ಸ್ಥಿತಿ ನೋಡಿ ನಾನು ದೋಸ್ತ ಅಂತ 10 ರೂಪಾಯಿ ಯಾವ ಕೊಡ್ತು ನೀವು ಊರಿಗೆ ಹೋಗಿ ಬದಕ್ ಹೋಗು ನೀನಿಲ್ಲದೆ ನಾ ಬಾಳಲಿಯ ನಿನ್ನ ನೆನಪು ನಿನ್ನ ನೆನಪು
ಎಂತ ಜನ ಬಂತು ನಮ್ಮ ಮ್ಯಾಲ ನಿಮ್ಗೆ. ನಮ್ಮ ಪಾಲಿಗೆ ನೀವಿಬ್ಬರು ಮಹಾರಾಜರಿದ್ದಂಗ, ಈಗ ಯಾರ ಬಂದ್ರಲ್ಲ ದುರ್ಗಾದೇವಿ ಇದ್ದಂಗ, ಅದಕ್ಕೆ ನಮ್ಮ ಮ್ಯಾಲ ಇಷ್ಟು ಕರುಣೆ ತೋರ್ದಾಯ್ತ್ರಿ. ದುರ್ಗಾದೇವಿ ನಾವು ಮರ ಬಿಟ್ರೆ ಹೆಣ್ಮಕ್ಳು ಏನೋ ಆಗಿತ್ತು, ಏನೋ ನಡೀತು, ಏನೋ ಆಗ್ತದು. ಕಟ್ಟಿಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡ ನಾನು ಮದುವೆ ಮಾಡ್ಕೊಂಡು ನನ್ನ ಪತಿಯಿಂದ ತಾಳಿ ಕಟ್ಟಿಸ್ಕೊಂಡ ನಾನು ಸುಂದ್ರಬಾಯಿ ಅಂತ ಕರಿ. ನೀ ಏನಾರ ಸುಂದ್ರಿಗಿಂದ್ರಿ ಅನ್ನಂದ್ರ ನಾನ್ ಕೇಳಲ್ಲ. ಪರಸ್ತ್ರೀಯರ ಹೆಣ್ಣನ ಪುರುಷರು ಯಾರು ಬಿದ್ದಾಗಬೇಕು ಹೇಳ. ತಂಗಿ ಸಮಾನ ಕಾಲ ಮಕ್ಳೆ ಮನಸ್ಸು ಚಂದ ತಂಗಿ ಅಂತ ಕರಿ. ಅವ್ರು ಏನಕ್ಕೆ ತಿಳಿತಿಲ್ಲ ತಂಗಿ ಸಾಮಾನು ಅಂತ ತಿಳ್ಕೊಬೇಕು. ಅಪ್ಪ ಎಂತ ತಂಗಿ ಪಂಚಿನಿಕೆ ತಂಗೆಲ್ಲ ಈಕೆ ಮೊನ್ನೆ ವಾದರ್ಸ ಗಾಲಿಗೆ ಹೊಡೆದ್ರ ಮಲ್ಲಿಕಾರ್ಜುನ ಪೂಜೆ ಬಂದಾಗ ಅಡಿ ಬಂದಿಕ್ಕೆ ಹಂಗೆಲ್ಲ ಅನ್ನಕೋಬಾರ್ದು. ತಂಗಿಯರಿಗೆ ಎಲ್ಲಿ ಮಾತಾಡ್ತಾರ ಸುಮ್ಮನೆ ಬೇಕು. ಈಗೇನ ತಂಗಿ ಅದು ತಗಿ ಇದು ತಗಿ ಅಂತ ಮತ್ ನೋಡು ನೀನ್ ಬಾಯಿ ಒಳಗೆ ನಾ ಹಲ್ಲು ತೆಗೆದು ನಾಳೆ ತೆಗೆದು ಬಿಡ್ತೀನಿ ನಾನು. ನನ್ನ ನಾಲಿಗೆ ಕೈ ಹಾಕಿ ಮುಟ್ಟಕ ಬಾ, ನಿನ್ನ ಕೈ ತುಂಬಾ ಜೊಲ್ಲು ಸರಿಸಿ ಬಿಡ್ತೀನಿ. ಜೊಲ್ಲು ಹಿಂದಗಡಿಗೆ ಸೀರಿ ಹಿಂದಗಡಿ ಸೀರ್ಲಿ ಸರಿಗಿಲಿ ವರ್ಷ ಅಣ್ಣ ತಂಗಿ ಮಾಡಿದ ತಪ್ಪನ್ನು ಕ್ಷಮಿಸಿ ಹೊಟ್ಟೆ ಹಾಕೊಂಡು ಗಂಡ ಹೆಂಡತಿ ಆಶೀರ್ವಾದ ಮಾಡು ಅಣ್ಣ. ನೀ ತಂಗಿಯಲ್ಲ ವಾಯವ, ನೀ ಡೂಪ್ಲಿಕೇಟ್ ತಂಗಿ. ನನಗೆ ನಡುವಿನ ಪೂಜೆ ಯಾಕೆ ತೆಗಿತಿಲ್ಲ ನೀನು ನುಂಗಿದಲ್ಲ, ಅದಕ್ಕೆ ನಾನು ತಗಿ ತಗಿ ಅಂತೀನಿ. ಏನಾರ ಇಲ್ಲ ನೋಡಕ್ಕ ಏ ಮಾರಯ್ಯ, ನೀ ತಂಗಿ ಅನ್ನೋದು ಬೇಡ, ಅಕ್ಕ ಅನ್ನೋದು ಬೇಡ, ತಾಯಿ ಅನ್ನೋದು ಬೇಡ. ನೀ ಸುಮ್ಮನೆ ಕಾಲು ಜೋಡಿಸಿ ನಿಂದ್ರು ನಾವಂದ್ರೆ ಒಂದ್ಸಲ ನಮಸ್ಕಾರ ಮಾಡ್ತೀವಿ, ಆಶೀರ್ವಾದ ಮಾಡಿ ಮೊದಲು ಹೋಗಿಲ್ಲ. ದಾಟಿ ಒಂಟಿ ಸಿರುವಾಲ ಕ್ರಾಸ ಮಾಡಿದ ಹುಡುಗಿ
ಈಗ ಬಂದಿದ್ದೀವಿ